ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಮುಂದೆ ಒಂದಿನ ನನಗೆ ಮಕ್ಕಳಾಗಿ ಹಣ್ಣನ್ ಮುದುಕಿ ಆದ್ರೂ ಈ ಮನೆ ಲೆಕ್ಕ ನನಗೆ ಗೊತ್ತಾಗ್ಲೇಬೇಕು. ನೆನ್ನೆ ಈ ಮನೆ ಗಲ್ಗಲ ಗಲ್ಗಲ ಅಂತಿತ್ತು, ಆದ್ರೆ ಇವತ್ತು ಬೇಕೋ ಅಂತೈತೆ. ಶಿವಣ್ಣನ ಮನೆ ತುಂಬಿರ್ಬೇಕು ಅಂತಂದ್ರೆ ತಂಗಿರಿರ್ಲೇಬೇಕು ಅನ್ನೋ ಮಾತು ಸತ್ಯ ಅಲ್ವ ಮಾವ? ಪಾರು, ಆದ್ರೆ ನಾಳಿಕೆ ನಮ್ಮ ರತ್ನವ ಮದುವೆ ಆಗುಂಟೋಯ್ತಾಳೆ. ಆಮೇಲೆ ನಮ್ಮ ಕೂಸು ಓದ್ ಮುಗಿಸ್ಕೊಂಡು ಹೊಂಟೋಯ್ತಾಳೆ. ಈ ಮನೆಯಲ್ಲಿ ನಾನು, ನೀನು, ಅಪ್ಪಯ್ಯ ಮೂರೇ ಜನ. ಏ ದೊಡ್ಡ, ಒಂದಲ್ಲ ಒಂದಿನ ನಿನ್ನ ಅಪ್ಪಯ್ಯನೂ ಹೋಗ್ಬಿಡ್ತಾನೆ ಕಲ. ಮಾವಯ್ಯ, ನೀವು ಅದೇ ಥರ ಮಾತಾಡ್ತಿದ್ದೀರಲ್ಲ. ತಿಪ್ಪೇನವ ನಾನು ಹೇಳಿದೆ? ವಯಸ್ಸಾದ ಮೇಲೂ ಬದುಕಿರಕ್ಕೆ ನಾನೇನು ಚಿರಂಜೀವಿನೇನವ? ಏ ಸುಮ್ಕಿರಪ್ಪಯ್ಯ, ನಾನು ಯಾರನ್ನೂ ಕಳ್ಸ್ಕೊಡಕ್ಕಿಲ್ಲ. ಮಾವ, ನಿನ್ನ ತಂಗಿರೇ ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ತಿದ್ದಾರೆ, ನೀನೇ ಹಂಗೆ ಯೋಚನೆ ಮಾಡ್ತಾ ಇಲ್ಲ. 100 ವರ್ಷ ಆದರೂ ಈ ಮನೆ ಹಿಂಗೆ ಇರುತ್ತೆ ಅಂದ್ಕೊಂಡಿದ್ಯಾ? ಇಲ್ಲ, ಈ ಮನೆನ ಹೊಡೆದು ಬೇರೆ ಮನೆ ಕಟ್ಬೋದು, ಅಥವಾ ಇಲ್ಲಿ ಇನ್ನೇನನ್ನೋ ಆಗ್ಬೋದು, ಇಲ್ಲ ನಮಗೆ ಗೊತ್ತಿಲ್ಲದೆ ಇರೋರು ಇಲ್ಲಿ ಬಂದು ವಾಸ ಮಾಡ್ಬೋದು. ಇದೇ ವಾಸ್ತವ ಮಾವ, ಇದೇ ಸತ್ಯ. ನೆನ್ಸ್ಕೊಂಡ್ರೆ ಮೈಯೆಲ್ಲ ಒಂಥರ ಆಯ್ತೈತೆ. ಅಲ್ಲ, ಈ ಥರ ಬದುಕಿ ಹಾಕ್ಬೇಕು ಅಂತ 4 ದಿನ ಬದುಕೋ ಬದುಕಿಗೆ ಈ ಪಾಟಿ ನೋವು ಆಯ್ತದಲ್ಲ. ನಾವು ನೋವು ಮಾಡ್ಕೊಳ್ತಿದೀವಿ ಅಷ್ಟೇ. ಖುಷಿಯಾಗಿ ಬದುಕಬೇಕು ಅಂತ ಅನ್ಕೊಂಡ್ರೆ ನಾವು ಖುಷಿಯಾಗೇ ಇರ್ತೀವಿ. ಖುಷಿಯಾಗಿರೋದಕ್ಕೆ ಮನ್ಸು ಮಾಡ್ಬೇಕಷ್ಟೇ ಅಣ್ಣ. ಇರೋ ಒಂದು ಪುಟ್ಟ ಲೈಫಲ್ಲಿ ನಮಗಿರೋ ಕೋಪ, ದ್ವೇಷನ ಎಲ್ಲ ಬಿಟ್ಟು ವ್ಯಕ್ತಿನ, ವ್ಯಕ್ತಿತ್ವನ ಪ್ರೀತಿಸ್ಬೇಕು. ಪ್ರೀತಿಗೆ ಪ್ರೀತಿ ಕೊಡೋರ್ನ ಮಾತ್ರ ಪ್ರೀತಿಸ್ಬೇಕು. ಪ್ರೀತಿಗೆ ಪ್ರೀತಿ ಕೊಡುವಂತ ಜೀವಗಳನ್ನೇ ನಾವ್ ಯಾವಾಗ್ಲೂ ಪ್ರೀತಿಸ್ಬೇಕು. ಅಪ್ಪ, ಅಮ್ಮನ ಮೇಲೆ ದ್ವೇಷ ಬೇಡ, ಪ್ರೀತಿ ಇರ್ಲಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ. ಮಾವಂಗೆ ಅರ್ಥ ಆಯ್ತು ಅನ್ಸುತ್ತೆ. ಪ್ರೀತಿಗೆ ಬರೀ ಪ್ರೀತಿನೇ ಅಲ್ಲ ಕಣವ, ಜೀವನೇ ಕೊಡ್ತೀನಿ ಅಂದ್ರು ಆ ಭಗವಂತ ಅಂತ ಜೀವಗಳನ್ನ ಜೊತೆಲಿ ಉಳಿಸ್ಕೋಬೇಕಲ್ವಾ? ಉಳಿಸ್ಕೊಳ್ಳಲ್ಲ. ಅಯ್ಯೋ, ಮಾವಂಗೆ ಅರ್ಥ ಆಗ್ಲಿ ಅನ್ಕೊಂಡ್ರೆ ಮಾವ ಏನ್ ಫೀಲ್ ಆಗೋಯ್ತಲ್ಲ. ಅವ ಮಕ್ಕಳವ ಕಾಪಾಡವ. ಬಾರೋ, ಹೋಗ್ಬತ್ತೀನಿ. ಎಷ್ಟೊತ್ತಿಗೆ ಬರ್ತೀರಾ ಸಾಹೇಬ್ರೆ? ಇವಾಗ ಎಷ್ಟೊತ್ತಿಗೆ ಬರ್ತೀಯ ಅಂತೆಲ್ಲ ಕೇಳ್ಬಿಡಮ್ಮ. ಶಿವಣ್ಣ ಫುಲ್ ಬಿಸಿ, ತಂಗಿ ಮದ್ವೆ ಅಂತ ಅಂಗಡಿನಾಗೆ ಜಬರ್ದಸ್ತ್ ಕೆಲ್ಸ ಆಗ್ತೈತೆ. ಓಟಿ ನಡೀತೈತೆ. ಓಟಿ ಅನ್ನೋ ನೆಪದಲ್ಲಿ ಲೆಕ್ಕ ಮಿಸ್ ಆದ್ರೆ ನಾನಂತೂ ಸುಮ್ಮನಿರಲ್ಲ ಸರ್. ಓಹೋ, ಪ್ರಾಣಿ ನಿಮ್ಗೆ ಲೆಕ್ಕ ವಹಿಸೋಗೋಳೆ ಅಂತ ಗೊತ್ತೈತೆ ಸರ್, ಗೊತ್ತೈತೆ. ಅದಕ್ಕೆ ಅಂತ ಹೊಸ ಲೆಕ್ಕದ ಪುಸ್ತಕ ತಗೊಂಬಂದಿದ್ದೀನಿ ಸರ್. ಹೋಗಿ ತಗೊಂಬಂದ್ ಕೊಡ್ತೀನಿ. ಓಹೋ, ಇದೇನು 2 ಪುಸ್ತಕ ಅಲ್ಲ ಮಾವ, ಪುಸ್ತಕ. 2 ಪುಸ್ತಕ. ಒಂದು ಅಂಗಡಿ ಲೆಕ್ಕಕ್ಕೆ, ಇನ್ನೊಂದು ಅಂಗಡಿ ಓನರ್ ಲೆಕ್ಕಕ್ಕೆ. ಅಂದ್ರೆ ಈ ದೊಡ್ಡ ಬುಕ್ಕು ಅಂಗಡಿಲಿ ಎಷ್ಟು ಖರ್ಚಾಗುತ್ತೆ, ಲಾಭ ಆಗುತ್ತೆ ಅಂತ ಬರ್ಕೊಡೋದಕ್ಕೆ. ಇನ್ನೊಂದು ಏನಕ್ಕೆ ಮ್ಯಾಮ್? ಮಾವ, ಇದು ನನ್ಗೆಷ್ಟು ಮುದ್ದು ಕೊಡ್ತೀಯಾ, ನನ್ನಿಂದ ಎಷ್ಟು ಇಸ್ಕೊಳ್ತೀಯಾ ಅಂತ ಲೆಕ್ಕ ಬರ್ಕೊಳ್ಳೋದಕ್ಕೆ. ಹಂಗೆ
ಕೊಡಿಲಿ ಇದ್ರಾಗೆ ಒಂದು ಅಂತ ಲೆಕ್ಕ ಬರ್ಕಳ್ಳ. ಒಂದಲ್ಲ 2. ಕೊಟ್ಟಿದ್ದು ಒಂದೇ ತಾನೆ. ಒಂದು ಈಗ ನಾನು ನಿನಗೆ ಕೊಟ್ಟಿದ್ ಲೆಕ್ಕ, ಇನ್ನೊಂದು ಇವಾಗ ನೀನು ನನಗೆ ಕೊಡ್ತೀಯಲ್ಲ ಅದನ್ನ ಬರ್ಕೋಬೇಕಲ್ಲ. ಕೊಡು ಮಾವ. ಅಂಗಡಿಗೆ ಹೋಗಿ ಲೆಕ್ಕ ಬರೀತೀನಿ. ಅಮ್ಮ, ನನ್ನ ಗಂಡಂಗೆ ಹೊಸ ಲೆಕ್ಕದ ಪುಸ್ತಕ ಕೊಟ್ಟಿದ್ದೀನಿ. ಮಾವನ್ ತಿಜೋರಿ ಯಾವತ್ತೂ ಖಾಲಿ ಆಗ್ತಿರೋ ಥರ ನೋಡ್ಕೊ. ನಮ್ಮ ಮನೆ ತಿಜೋರಿ ಖಾಲಿ ಆಗೈತೆ. ಅದು ಅಕ್ಷಯ ಪಾತ್ರೆ ಇದ್ದಂಗಿತ್ತು. ಅದ್ಯಾವ ದೃಷ್ಟಿ ಬಿತ್ತು ಏನೋ ನನ್ನ ಮಗಿಗೆ ಈ ಗತಿ ಬಂದೈತೆ. ಅವ್ವ, ನೀನು ಯಾವಾಗ ಆ ಪಟ್ಟ ವಾಪಸ್ ಕೊಡ್ತೀಯೋ ನನ್ನ ಮಗನಿಗೆ, ಅದು ನಿಂಗೆ ಬಿಟ್ಟಿದ್ದು ಕಣವ. ಎಲ್ಲಿಗವ್ವ? ಇರು ಶಾರದಕ್ಕ, ಹೇಳ್ತೀನಿ. ಇವತ್ತು ನೀವು ತುಂಬಾ ಖುಷಿ ಪಡ್ತೀರಾ. ಖುಷಿನಾ? ನನ್ನ ಜೀವನದಾಗ ಖುಷಿ ಅನ್ನೋದೇನಿದ್ರು ಅದು ನನ್ನ ಮಕ್ಕಳಿಂದ ಸಿಗೋದು. ಇವಾಗ ನೀನು ಸೇರ್ಕೊಂಡಿದ್ಯಾ. ನಿಮ್ಮನ್ನು ಬಿಟ್ರೆ ನನ್ನ ಜೀವನದಾಗ ಖುಷಿ ಕೊಡೋರು ಇನ್ಯಾರು ಇಲ್ಲ ಕಣವ. ನೀವು ಹಾಗಂತೀರಾ? ಸರಿ ಆಯ್ತು. ನೀವು ಅನ್ಕೊಳ್ಳೋದು ನಿಜ ಅನ್ನೋದು ಒಂದು ರೀತಿ, ಆದ್ರೆ ನಿಜ ಅನ್ನೋದು ಅನ್ಕೊಳ್ದಿರೋ ದಾರಿನಲ್ಲೂ ಬರ್ಬೋದು ಅನ್ನೋದು ನಾನು ಹೇಳ್ತಿದ್ದೀನಿ. ನಮ್ಮಿಬ್ರು ಮಾತಲ್ಲಿ ಯಾವ್ದು ಸತ್ಯ ಅಂತ ನೋಡೇ ಬಿಡೋಣ. ನೋಡಿ ನೋಡಿ ಸಾಕಾಗಿದೆ ಮಾದಪ್ಪ. ಕಣ್ಣು ಮಂಜಾಗೋ ವಯಸ್ಸಾಗೈತೆ. ನಮ್ಮವರೆಲ್ಲ ಎದುರಿಗೆ ಬಂದ್ರೆ ನಾನು ನಿಮ್ಮವಳು ಅಂತ ಹೇಳೋಕೆ ಜೀವ ಹಿಡ್ದಂಗಾಯ್ತದೆ. ಇದೆಲ್ಲ ಯಾವಾಗ ಸರಿ ಹೋಗುತ್ತೋ ಏನು? ಸರಿಯಾಗೋ ಟೈಮು ಇನ್ನೇನು ಹತ್ರಕ್ಕೆ ಬಂದಿದೆ ಶಾರದಕ್ಕ. ಇನ್ನೆಷ್ಟು ದೂರ ಮಾದಪ್ಪ? ಹೇಳ್ತೀನಿ ಮಾವಯ್ಯ, ನಾನು ಸ್ವಲ್ಪ ದೂರ ಅಷ್ಟೇ, ಬಂದೇ ಬಿಡ್ತು. ಇವತ್ತು ನನ್ನ ಅತ್ತೆ ಮಾವನ ಒಂದು ಮಾಡಲೇಬೇಕು. ಇನ್ನೂ ತಡ ಮಾಡಿದ್ರೆ ಆ ಮಾಕಳವನೇ ನನ್ನ ಕ್ಷಮಿಸಲ್ಲ. ಪಾರು ತಗೊಂಡಿರೋ ಈ ನಿರ್ಧಾರದಿಂದ ವರ್ಷಾನ್ಗಟ್ಲೆಯಿಂದ ಒಂದಾಗದೇ ಇರೋ ಜೋಡಿಗಳು ಒಂದಾಗ್ತಾ ಇದ್ದಾರೆ. ಅದಕ್ಕೆ ಮಹಾಕಾಳವನ ಗುಡಿನೇ ಸಾಕ್ಷಿ ಆಗ್ತಾ ಇದೆ. ಯಾಕೋ ಎದೆ ಬರ್ತಾ ಜಾಸ್ತಿ ಆದಂಗಾಯ್ತಿದೆ. ಅಪ್ಪ, ಪ್ರೀತಿ ಮಾಡೋ ಜೀವಗಳು ಹತ್ರ ಆಗ್ತಿದ್ದಾವೆ ಅಂತ ಅವ್ರಿಗಿಂತ ಮುಂಚೆ ಹೃದಯಕ್ಕೆ ಗೊತ್ತಾಗ್ಬಿಡತ್ತಾ? ಮಾವಯ್ಯ, ಬೆವರ್ತಿದ್ದೀರಾ? ಬೆನ್ನೋಗ್ತಿದ್ಯಾ? ವಾಮಿಟಿಂಗ್ ಸೆನ್ಸೇಷನ್ ಏನಾದರೂ ಆಗ್ತಿದ್ಯಾ? ಇಲ್ಲ ಕಣವ, ಅಂಥದ್ದೇನಿಲ್ಲ. ಇದಕ್ಕಿದ್ದಂಗೆ ಜೋರಾಗಿ ಎದೆ ಬಡಿತ ಶುರು ಆಗೋಯ್ತು. ಅಕ್ಕ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ. ಬೇಡ ಮಾದಪ್ಪ. ಜೀವನದಲ್ಲಿ ನೋವು ನಲಿವೆಲ್ಲ ನೋಡಿರೋ 2 ಮಹಾನದಿಗಳು ಸಂಗಮ ಆಗೋ ಥರ ಅನಿಸ್ತಿದೆ ನನಗೆ. ಅಮ್ಮ, ಅದು ಹೇಗಾಗುತ್ತೋ ಇವತ್ತಿನ ಸಂಗಮ ನೀನೇ ನೋಡಬೇಕು. ಮಾದಪ್ಪಟ ಹೊರಡೋಣ. ಬನ್ನಿ ಮಾವಯ್ಯ, ಹೋಗೋಣ. ನಡಿಯವ್ವ. ನಮ್ಮ ಮನೆ ದೀಪ